Dear students, we shall work out problem number 16. This question already appeared in the examination, which carries 6 marks. Please see problem. A company leased a colliery on 1st January 2018 at a minimum rent of rupees 40,000 per year, merging into a royalty of rupees 10 per ton with a right to recoup short working over the first 3 years of the lease. The output of the colliery for the first 3 years were year 2018, 19, 20, output 3000, 3500, 5000. Show minimum rent account, short workings account in the books of the company. In the problem, minimum rent given 40,000, royalty 10 rupees per ton, and short working recoverable over the first 3 years of the lease. Understand? These are the major information given in the problem. Okay, with the help of this information, you have to prepare minimum rent account, short workings account in the books of the company. Okay, write down solution. Books of a company. First of all, prepare table showing the payment of royalty. Draw 9 columns. First column write down year, second column write down output, next write down royalty, fourth column write down minimum rent, fifth column write down short workings, sixth column write down surplus, next write down short working recovered, next column short working irrecovered, last column paid to landlord. Landlord is lesser, okay. Yes. First year column write down 2018, next 2019, next 2020. Completed. Next output write down 2018 3000, 2019 3500, 2020 5000. Completed. Next calculate royalty payable every year rupees 10. Understand? 3000 into 10, how much? 30,000. Next 3500 into 10, 35,000. Next 5000 into 10, 50,000. Completed. Next minimum rent given in the problem, 40,000 every year. 40,000, 40,000, 40,000. Okay, next, find out amount payable to landlord during 2018. 2018 nalli landlord eshtu payment maadbeku adanna find out maadi. Okay, short working idiya nodikolli. Short working gottide nimge, minimum rent minus royalty payable equal to short working ide. 2018 nalli short working ide. Okay, short working surplus dash short working recover dash short working irrecovered dash paid to landlord. 2018 nalli eshtu payment maadbekagutte, minimum rent payment maadbeku, yakandre minimum rent anvantadu royalty ginta jaasti ide. Okay, last column write down 40,000. Complete. Next 2019. Okay, find out short working or surplus if any. Yes, minimum rent 40,000, royalty 35,000. Minimum rent is more than royalty. Okay, we can see short working 40,000 minus 35,000. How much? 5,000 short working recorded in short working column. No surplus, no short working recovered, no short working irrecovered. Okay, amount payable to landlord. Okay, minimum rent just idre minimum rent payment maadbekaita. How much? 40,000. Next,
last year 2020, royalty 50,000, minimum rent how much? 40,000 ide. Royalty 50,000, minimum rent ittide 40,000 ide. Okay, royalty jaasti ide. Royalty jaasti idre en baruthe? Surplus baruthe. Aita surplus, understand? How much? You already know the meaning of surplus. Surplus is nothing but excess of royalty over minimum rent. Okay, 50,000 minus 40,000, how much? 10,000. Next, short working recovered during the year. 10,000 surplus is there. Short working is there. 10,000 plus 5,000. Or 15,000 is there. Is to recovery mode bodo. 10,000 only. Uli the 5,000 in mode bekagate. Irrecovered on the treatment mode beku. Yakandra. Mail gade. Problem note for beku. Okay. With the right to recoup short working over the first 3 years of the lease. Okay. ಒಂದು ವೇಳೆ ಶಾರ್ಟ್ ವರ್ಕಿಂಗ್ ಇದ್ರೆ ಅದನ್ನ ಲೀಸಿನ ಮೊದಲ 3 ವರ್ಷದಲ್ಲೇ ಏನ್ ಮಾಡ್ಬೇಕು? ರಿಕವರಿ ಮಾಡಬೇಕು. ಓಕೆ, 2018-19-20 ಅಲ್ವಾ? 2020 ಅನ್ನೋದು ಲಾಸ್ಟ್ ಇಯರ್, ನೆನ್ಪಿಟ್ಕೊಳ್ಳಿ. ಲೀಸಿನ 3ನೇ ವರ್ಷ ಇದು, ಆಯ್ತಾ? ಓಕೆ, ಏನು ಶಾರ್ಟ್ ವರ್ಕಿಂಗ್ ಇದೆ ಅದರ ಹಿಂದಿನ ವರ್ಷಕ್ಕೆ ಸಂಬಂಧಪಟ್ಟಂತೆ ಅದನ್ನ ಈ ವರ್ಷವೇ ರಿಕವರಿ ಮಾಡ್ಬೇಕು. ಒಂದ್ ವೇಳೆ ರಿಕವರಿ ಮಾಡದೇ ಇದ್ರೆ ಅದನ್ನ ಶಾರ್ಟ್ ವರ್ಕಿಂಗ್ ಇರಿಕವರ್ಡ್ ಅಂತ ಟ್ರೀಟ್ಮೆಂಟ್ ಮಾಡಬೇಕು. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಟ್ರಾನ್ಸ್ಫರ್ ಮಾಡಬೇಕು. ಇಟ್ ಇಸ್ ಎ ಲಾಸ್ ಟು ದ ಲೆಸ್ಸಿ, ಆಯ್ತಾ? ಶಾರ್ಟ್ ವರ್ಕಿಂಗ್ ರಿಕವರಿ ಮಾಡದೇ ಇದ್ರೆ ಅದು ಲಾಸ್ ಆಗತ್ತೆ ಲೆಸ್ಸಿಗೆ, ನೋಡ್ಕೊಳ್ಳಿ. ಎಷ್ಟು ಲಾಸ್ ಆಗಿದೆ ಇಲ್ಲಿ? 10,000 ಸರ್ಪ್ಲಸ್ ಇದೆ, 10,000 ಶಾರ್ಟ್ ವರ್ಕಿಂಗ್ ರಿಕವರಿ ಆಗಿದೆ. ಇನ್ನು ಉಳಿದ 5,000 ರಿಕವರಿ ಆಗುದಿಲ್ಲ. ಅದನ್ನೇನಂತ ತಿಳ್ಕೊಳ್ಬೇಕು? ಶಾರ್ಟ್ ವರ್ಕಿಂಗ್ ಇರಿಕವರ್ಡ್, ಅಂಡರ್ಸ್ಟ್ಯಾಂಡ್? ಹಾಗಾದ್ರೆ ಅಮೌಂಟ್ ಪೇಯಬಲ್ ಟು ಲ್ಯಾಂಡ್ ಲಾರ್ಡ್ ಎಷ್ಟು? ಓಕೆ, ರಾಯಲ್ಟಿ ಜಾಸ್ತಿ, ರಾಯಲ್ಟಿ ಪೇಮೆಂಟ್ ಮಾಡಬೇಕು. 50,000 ಮೈನಸ್ ಶಾರ್ಟ್ ವರ್ಕಿಂಗ್ ರಿಕವರ್ಡ್ 10,000, ಹೌ ಮಚ್ ಅಮೌಂಟ್ ಪೇಯಬಲ್ ಟು ಲ್ಯಾಂಡ್ ಲಾರ್ಡ್? 50,000 ಮೈನಸ್ 10,000, 40,000. ಓಕೆ, ರಾಯಲ್ಟಿ ಟೇಬಲ್ ಪ್ರಿಪೇರ್ಡ್. ಓಕೆ, ಎವ್ರಿ ಇಯರ್ ಲೆಸ್ಸಿ ಹ್ಯಾಸ್ ಟು ಪೇ 40,000 ಈಚ್ ಟು ಲ್ಯಾಂಡ್ ಲಾರ್ಡ್. ಗಾಟ್ ಇಟ್? ಎಸ್. ನೆಕ್ಸ್ಟ್, ವಿ ಶಲ್ ಪ್ರಿಪೇರ್ ಮಿನಿಮಮ್ ರೆಂಟ್ ಅಕೌಂಟ್. ಓಕೆ, ಇನ್ ಮಿಡ್ಲ್ ಆಫ್ ದ ಪೇಜ್ ರೈಟ್ ಡೌನ್ ಮಿನಿಮಮ್ ರೆಂಟ್ ಅಕೌಂಟ್, ಡ್ರಾ ನೆಸೆಸರಿ ಕಾಲಮ್. ಎಸ್, ಫಸ್ಟ್ ಎಂಟ್ರಿ, ವೆನ್ ಮಿನಿಮಮ್ ರೆಂಟ್ ಡ್ಯೂ, ಮಿನಿಮಮ್ ರೆಂಟ್ ಅಕೌಂಟ್ ಇಟರ್ ಟು ಲ್ಯಾಂಡ್ ಲಾರ್ಡ್ಸ್ ಅಕೌಂಟ್. ಓಕೆ, ಮಿನಿಮಮ್ ರೆಂಟ್ ಹೌ ಮಚ್? 40,000. ಓಕೆ, ಮಿನಿಮಮ್ ರೆಂಟ್ ಅಕೌಂಟ್ ಇಟರ್ ಟು ಲ್ಯಾಂಡ್ ಲಾರ್ಡ್ಸ್ ಅಕೌಂಟ್ 40,000. ರೈಟ್ ಡೌನ್ ಡೆಬಿಟ್ ಸೈಡ್ 2018. ಓಕೆ, ರೈಟ್ ಓನ್ಲಿ ಇಯರ್ ನಾಟ್ ಡೇಟ್. ಓಕೆ, ಟು ಲ್ಯಾಂಡ್ ಲಾರ್ಡ್ಸ್ ಅಕೌಂಟ್ 40,000. ಕಂಪ್ಲೀಟ್. ನೆಕ್ಸ್ಟ್, ಮಿನಿಮಮ್ ರೆಂಟ್ ಟ್ರಾನ್ಸ್ಫರ್ ಟು ರಾಯಲ್ಟಿ ಅಂಡ್ ಶಾರ್ಟ್ ವರ್ಕಿಂಗ್ಸ್ ಅಕೌಂಟ್. ಯು ನೋ ದ ಎಂಟ್ರಿ, ರಾಯಲ್ಟಿ ಅಕೌಂಟ್ ಇಟರ್ ಶಾರ್ಟ್ ವರ್ಕಿಂಗ್ಸ್ ಅಕೌಂಟ್ ಇಟರ್ ಟು ಮಿನಿಮಮ್ ರೆಂಟ್ ಅಕೌಂಟ್. ಓಕೆ, ರೈಟ್ ಇಟ್ ಇನ್ ಕ್ರೆಡಿಟ್ ಸೈಡ್ 2018 ಬೈ ರಾಯಲ್ಟಿ ಅಕೌಂಟ್ ಬೈ ಶಾರ್ಟ್ ವರ್ಕಿಂಗ್ಸ್ ಅಕೌಂಟ್. ಮೊದಲು ಎಂಟ್ರಿ ಪಾಸ್ ಮಾಡಿ ನಂತರ ಅಮೌಂಟ್ ಅನ್ನ ರೆಕಾರ್ಡ್ ಮಾಡಿದ್ರೆ ಆಯ್ತು. ರಾಯಲ್ಟಿ ಟೇಬಲ್ ನೋಡಿ. ಓಕೆ, 2018 ಗೆ ಸಂಬಂಧಪಟ್ಟಂತೆ ಎಂಟ್ರಿ ಮಾಡ್ತಾ ಇದ್ದೇವೆ. ರಾಯಲ್ಟಿ 30,000, ಶಾರ್ಟ್ ವರ್ಕಿಂಗ್ 10,000. ರಾಯಲ್ಟಿ ಮತ್ತೆ ಶಾರ್ಟ್ ವರ್ಕಿಂಗ್ ಕಾಲಮ್ ನೋಡ್ಕೊಳ್ಬೇಕಾಯ್ತಾ ಎಂಟ್ರಿ ಮಾಡುವಾಗ. ಬೈ ರಾಯಲ್ಟಿ ಅಕೌಂಟ್ 30,000, ಬೈ ಶಾರ್ಟ್ ವರ್ಕಿಂಗ್ಸ್ ಅಕೌಂಟ್ 10,000. ಓಕೆ, ಕಂಪ್ಲೀಟೆಡ್. ಎಸ್, ಟೋಟಲ್ ಇಟ್ ಡೆಬಿಟ್ ಸೈಡ್ 40,000. ನೆಕ್ಸ್ಟ್, ಕ್ರೆಡಿಟ್ ಸೈಡ್ 40,000. ಓಕೆ, 2018 ಮಿನಿಮಮ್ ರೆಂಟ್ ಅಕೌಂಟ್ ಓವರ್. ಓಕೆ, ನೆಕ್ಸ್ಟ್ 2019 ಮಿನಿಮಮ್ ರೆಂಟ್ ಪೇಯಬಲ್. ಎಸ್, ಮಿನಿಮಮ್ ರೆಂಟ್ ಪೇಯಬಲ್ ಪ್ರಿಪೇರ್ ಮಾಡಬೇಕು. ಓಕೆ, ಯಾವ್ಯಾವ ವರ್ಷ ಮಿನಿಮಮ್ ರೆಂಟ್ ಅಕೌಂಟ್ ಮಿನಿಮಮ್ ರೆಂಟ್ ಅನ್ನ ಪೇಮೆಂಟ್ ಮಾಡ್ತೇವೆ ಆ ವರ್ಷ ಮಿನಿಮಮ್ ರೆಂಟ್ ಅಕೌಂಟ್ ಪ್ರಿಪೇರ್ ಮಾಡಬೇಕಾಗುತ್ತೆ. ಫಸ್ಟ್ ಎಂಟ್ರಿ ಸೇಮ್, ಮಿನಿಮಮ್ ರೆಂಟ್ ಡ್ಯೂ 40,000. ರೈಟ್ ಡೌನ್ ಮಿನಿಮಮ್ ರೆಂಟ್ ಅಕೌಂಟ್ ಇಟರ್ ಟು ಲ್ಯಾಂಡ್ ಲಾರ್ಡ್ಸ್ ಅಕೌಂಟ್. ಡೆಬಿಟ್ ಸೈಡ್ ರೈಟ್ ಡೌನ್ 2019 ಟು ಲ್ಯಾಂಡ್ ಲಾರ್ಡ್ಸ್ ಅಕೌಂಟ್ ಹೌ ಮಚ್? 40,000. ಕಂಪ್ಲೀಟ್. ನೆಕ್ಸ್ಟ್, ಮಿನಿಮಮ್ ರೆಂಟ್ ಟ್ರಾನ್ಸ್ಫರ್ ಟು ರಾಯಲ್ಟಿ ಅಂಡ್ ಶಾರ್ಟ್ ವರ್ಕಿಂಗ್ಸ್ ಅಕೌಂಟ್ ಟೇಬಲ್ ನೋಡಿ.
ಯಾವ ಯಾವ ವರ್ಷ ಮಿನಿಮಮ್ ರೆಂಟ್ ಅನ್ನ ಪೇಮೆಂಟ್ ಮಾಡ್ತೇವೆ ಆ ವರ್ಷ ಮಿನಿಮಮ್ ರೆಂಟ್ ಅಕೌಂಟ್ ಪ್ರಿಪೇರ್ ಮಾಡಬೇಕು. 2018 ಮಿನಿಮಮ್ ರೆಂಟ್ ಪೇಮೆಂಟ್ ಮಾಡಿದ್ದಾರೆ ಲ್ಯಾಂಡ್ ಲಾರ್ಡ್ಗೆ. 2019 ಓಕೆ ಮಿನಿಮಮ್ ರೆಂಟ್ ಅನ್ನುವಂಥದ್ದು ರಾಯಲ್ಟಿನ್ ಜಾಸ್ತಿ ಇದೆ ಓಕೆ 35,000 ಓಕೆ ಯಾವ್ದೊಂದು ಪೇಮೆಂಟ್ ಮಾಡಿದ್ದೇವೆ ನಾವು ಮಿನಿಮಮ್ ರೆಂಟ್ ಅನ್ನ ಲ್ಯಾಂಡ್ ಲಾರ್ಡ್ಗೆ ಪೇಮೆಂಟ್ ಮಾಡಿದ್ದೇವೆ. ರಾಯಲ್ಟಿ ಎಷ್ಟದು 2019 35,000 ಶಾರ್ಟ್ ವರ್ಕಿಂಗ್ 5,000 ಎಂಟ್ರಿ ಮಾಡಿ ಇದನ್ನ ಬೈ ರಾಯಲ್ಟಿ ಅಕೌಂಟ್ 35,000 ನೆಕ್ಸ್ಟ್ ಬೈ ಶಾರ್ಟ್ ವರ್ಕಿಂಗ್ ಅಕೌಂಟ್ 5,000 ಟೋಟಲ್ 40,000 ಡೆಬಿಟ್ ಸೈಡ್ ಕ್ರೆಡಿಟ್ ಸೈಡ್ ರೈಟ್ ಡೌನ್ 40,000 ಓಕೆ. ನೆಕ್ಸ್ಟ್ ರಾಯಲ್ಟಿ ಟೇಬಲ್ ನೋಡಿ 2018 ಆಯಿತು 2019 ಆಯಿತು ಎರಡು ವರ್ಷ ಮಿನಿಮಮ್ ರೆಂಟ್ ಪೇಮೆಂಟ್ ಮಾಡಿದ್ದು. 2020 ರಾಯಲ್ಟಿ ಅಮೌಂಟ್ ಜಾಸ್ತಿ ಇದೆ ರಾಯಲ್ಟಿ ಪೇಮೆಂಟ್ ಮಾಡ್ತಾರೆ ಆದ್ರಿಂದ ಮಿನಿಮಮ್ ರೆಂಟ್ ಅಕೌಂಟ್ ಪ್ರಿಪೇರ್ ಮಾಡ್ಲಿಕ್ಕಿಲ್ಲ ಆಯ್ತಾ ಓಕೆ. ನೆಕ್ಸ್ಟ್ ಪ್ರಾಬ್ಲಮ್ ಅಲ್ಲಿ ಯಾವ್ದು ಕೇಳಿದ್ದಾರೆ ಶಾರ್ಟ್ ವರ್ಕಿಂಗ್ಸ್ ಅಕೌಂಟ್ ಓಕೆ. ನೆಕ್ಸ್ಟ್ ಪ್ರಿಪೇರ್ ಶಾರ್ಟ್ ವರ್ಕಿಂಗ್ಸ್ ಅಕೌಂಟ್ ಡ್ರಾ ನೆಸೆಸರಿ ಕಾಲಮ್ ಓಕೆ. ಶಾರ್ಟ್ ವರ್ಕಿಂಗ್ ಅಕೌಂಟ್ ಪ್ರಿಪೇರ್ ಮಾಡುವಾಗ ಮಿನಿಮಮ್ ರೆಂಟ್ ಅಕೌಂಟ್ ಅನ್ನು ನೋಡ್ಕೊಳ್ಳಿ ಕಂಪ್ಲೀಟ್ ಎಸ್ ಮಿನಿಮಮ್ ರೆಂಟ್ ಅಕೌಂಟ್ ನೋಡಿ 2018 ಕ್ರೆಡಿಟ್ ಸೈಡ್ ಬೈ ಶಾರ್ಟ್ ವರ್ಕಿಂಗ್ಸ್ ಅಕೌಂಟ್ 10,000 ಟ್ರಾನ್ಸ್ಫರ್ ಮಾಡಿ ಅಲ್ಲಿ ಬೈ ಆದ್ರೆ ಇಲ್ಲಿ 2 ಓಕೆ. ಡೇಟ್ ಡೆಬಿಟ್ ಸೈಡ್ 2018 ಟು ಮಿನಿಮಮ್ ರೆಂಟ್ ಅಕೌಂಟ್ ಹೌ ಮಚ್ 10,000 ಕಂಪ್ಲೀಟ್. ನೆಕ್ಸ್ಟ್ ರಾಯಲ್ಟಿ ಟೇಬಲ್ ನೋಡಿ ಶಾರ್ಟ್ ವರ್ಕಿಂಗ್ ರಿಕವರಿ ಆಗಿದೆ 2018 ಅಲ್ಲಿ ಇಲ್ಲ ರಿಕವರ್ಡ್ ಇದೆಯಾ ಇಲ್ಲ ಓಕೆ. ಹಾಗಾದ್ರೆ ಬ್ಯಾಲೆನ್ಸ್ ಅನ್ನ ಕ್ಯಾರಿ ಫಾರ್ವರ್ಡ್ ಮಾಡಿ ಫೈಂಡ್ ಔಟ್ ವಿಚ್ ಸೈಡ್ ಶೋಸ್ ಮೋರ್ ಬ್ಯಾಲೆನ್ಸ್. ಡೆಬಿಟ್ ಸೈಡ್ ಶೋಸ್ ಮೋರ್ ಬ್ಯಾಲೆನ್ಸ್ ರೈಟ್ ಡೌನ್ 10,000. ನೆಕ್ಸ್ಟ್ ರೈಟ್ ಡೌನ್ ಕ್ರೆಡಿಟ್ ಸೈಡ್ 10,000. ಕ್ರೆಡಿಟ್ ಸೈಡ್ ನ ಟೋಟಲ್ ನ ಮೇಲ್ಗಡೆ ಅಗೇನ್ ಬರ್ಕೊಳ್ಳಿ 10,000 ಅದರ ಎದುರುಗಡೆ ಬರ್ಕೊಳ್ಳಿ ಬೈ ಬ್ಯಾಲೆನ್ಸ್ ಕ್ಯಾರಿಡ್ ಡೌನ್ ಡೇಟ್ 2018 ಕಂಪ್ಲೀಟೆಡ್. ನೆಕ್ಸ್ಟ್ ಟ್ರಾನ್ಸ್ಫರ್ ದ ಬ್ಯಾಲೆನ್ಸ್ ಟು ನೆಕ್ಸ್ಟ್ ಇಯರ್ 2019 ಡೆಬಿಟ್ ಸೈಡ್ ರೈಟ್ ಡೌನ್ ಟೂ ಬ್ಯಾಲೆನ್ಸ್ ಬ್ರಾಟ್ ಡೌನ್ 10,000 ಕಂಪ್ಲೀಟೆಡ್. ನೆಕ್ಸ್ಟ್ ಪ್ಲೀಸ್ ಸಿ ಮಿನಿಮಮ್ ರೇಟ್ ಅಕೌಂಟ್ 2019 ಕ್ರೆಡಿಟ್ ಸೈಡ್ ಬೈ ಶಾರ್ಟ್ ವರ್ಕಿಂಗ್ 5,000 ಟ್ರಾನ್ಸ್ಫರ್ ಮಾಡಿ ಅಲ್ಲಿ ಬೈ ಆದ್ರೆ ಇಲ್ಲಿ 2 ರೈಟ್ ಡೌನ್ 2 ಮಿನಿಮಮ್ ರೆಂಟ್ ಅಕೌಂಟ್ 5,000 ಕಂಪ್ಲೀಟ್. ನೆಕ್ಸ್ಟ್ ಪ್ಲೀಸ್ ಸಿ ರಾಯಲ್ಟಿ ಟೇಬಲ್ 2019 ಶಾರ್ಟ್ ವರ್ಕಿಂಗ್ ರಿಕವರ್ಡ್ ಇದೆಯಾ ಇಲ್ಲ ಇರಿಕವರ್ಡ್ ಇದೆಯಾ ಇಲ್ಲ ಓಕೆ ಎಸ್. ಬ್ಯಾಲೆನ್ಸ್ ಅನ್ನು ನೆಕ್ಸ್ಟ್ ಇಯರ್ ಕ್ಯಾರಿ ಫಾರ್ವರ್ಡ್ ಮಾಡಿ ಫೈಂಡ್ ಔಟ್ ವಿಚ್ ಸೈಡ್ ಶೋಸ್ ಮೋರ್ ಬ್ಯಾಲೆನ್ಸ್. ಡೆಬಿಟ್ ಸೈಡ್ 15,000. ನೆಕ್ಸ್ಟ್ ರೈಟ್ ಡೌನ್ ಕ್ರೆಡಿಟ್ ಸೈಡ್ 15,000 ಓಕೆ. ಕ್ರೆಡಿಟ್ ಸೈಡ್ ಅನ್ನ ಟೋಟಲ್ ನ ಮೇಲ್ಗಡೆ ಅಗೇನ್ ಬರ್ಕೊಳ್ಳಿ 15,000 ಓಕೆ. ಇನ್ ಫ್ರಂಟ್ ಆಫ್ ದ ಅಮೌಂಟ್ ರೈಟ್ ಡೌನ್ ಬೈ ಬ್ಯಾಲೆನ್ಸ್ ಕ್ಯಾರಿಡ್ ಡೌನ್ ಇಯರ್ 2019. ನೆಕ್ಸ್ಟ್ ಟ್ರಾನ್ಸ್ಫರ್ ದ ಬ್ಯಾಲೆನ್ಸ್ ಟು ಥರ್ಡ್ ಇಯರ್ 2020 ರೈಟ್ ಡೌನ್ 2 ಬ್ಯಾಲೆನ್ಸ್ ಬ್ರಾಟ್ ಡೌನ್ 15,000 ಕಂಪ್ಲೀಟ್. ನೆಕ್ಸ್ಟ್ ಪ್ಲೀಸ್ ಸಿ ರಾಯಲ್ಟಿ ಟೇಬಲ್ ಶಾರ್ಟ್ ವರ್ಕಿಂಗ್ ರಿಕವರ್ಡ್ ಎಸ್ 2020 ಶಾರ್ಟ್ ವರ್ಕಿಂಗ್ ರಿಕವರ್ಡ್ 10,000. ವೆನ್ ಶಾರ್ಟ್ ವರ್ಕಿಂಗ್ ರಿಕವರ್ಡ್ ಎಂಟ್ರಿ ಲ್ಯಾಂಡ್ ಲಾರ್ಡ್ಸ್ ಅಕೌಂಟ್ ಇಟರ್ ಟು ಶಾರ್ಟ್ ವರ್ಕಿಂಗ್ಸ್ ಅಕೌಂಟ್ ಕಂಪ್ಲೀಟೆಡ್ ರೈಟ್ ಡೌನ್ ಕ್ರೆಡಿಟ್ ಸೈಡ್ 2020 ಬೈ ಲ್ಯಾಂಡ್ ಲಾರ್ಡ್ಸ್ ಅಕೌಂಟ್ ಹೌ ಮಚ್ 10,000. ಎಂಟ್ರಿ ಮಾಡುವಾಗ ಶಾರ್ಟ್ ವರ್ಕಿಂಗ್ ರಿಕವರ್ಡ್ ಕಾಲಮ್ ಅನ್ನ ನೋಡ್ಕೊಳ್ಬೇಕು. ನೆಕ್ಸ್ಟ್ ಶಾರ್ಟ್ ವರ್ಕಿಂಗ್ ಇರಿಕವರ್ಡ್ ಇದೆ ನೋಡಿ 2020 ಇಯರ್ಸ್ 5,000 ಇದೆ. ಇಫ್ ದರ್ ಈಸ್ ಎನಿ ಶಾರ್ಟ್ ವರ್ಕಿಂಗ್ ಇರಿಕವರ್ಡ್ ಇಟ್ ಹ್ಯಾಸ್ ಟು ಬಿ ಟ್ರಾನ್ಸ್ಫರ್ಡ್ ಟು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಎಂಟ್ರಿ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಡೆಟರ್ ಟು ಶಾರ್ಟ್ ವರ್ಕಿಂಗ್ಸ್ ಅಕೌಂಟ್ ಓಕೆ. ರೈಟ್ ಡೌನ್ ಕ್ರೆಡಿಟ್ ಸೈಡ್ ಬೈ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ 5,000 ಕಂಪ್ಲೀಟೆಡ್ ಎಸ್. ನೆಕ್ಸ್ಟ್ ಟೋಟಲಿ ಡೆಬಿಟ್ ಸೈಡ್ 15,000 ಕ್ರೆಡಿಟ್ ಸೈಡ್ 15,000 ಕಂಪ್ಲೀಟೆಡ್ ಎಸ್. ಶಾರ್ಟ್ ವರ್ಕಿಂಗ್ ಅಕೌಂಟ್ ಓವರ್. ಮಿನಿಮಮ್ ರೆಂಟ್ ಅಕೌಂಟ್ ಪ್ರಿಪೇರ್ ಮಾಡುವಾಗ
ಎಷ್ಟು ವರ್ಷ ಮಿನಿಮಮ್ ರೆಂಟ್ ಅನ್ನ ಪೇಮೆಂಟ್ ಮಾಡ್ತಾರೆ ಆ ವರ್ಷಕ್ಕೆ ಮಾತ್ರ ಮಿನಿಮಮ್ ರೆಂಟ್ ಅಕೌಂಟ್ ಪ್ರಿಪೇರ್ ಮಾಡಬೇಕು. ಶಾರ್ಟ್ ವರ್ಕಿಂಗ್ಸ್ ಅಕೌಂಟ್ ಪ್ರಿಪೇರ್ ಮಾಡುವಾಗ ಮಿನಿಮಮ್ ರೆಂಟ್ ಅಕೌಂಟ್ ಮತ್ತೆ ರಾಯಲ್ಟಿ ಟೇಬಲ್ ಅನ್ನು ನೋಡ್ಕೊಳ್ಬೇಕು. ಶಾರ್ಟ್ ವರ್ಕಿಂಗ್, ರಿಕವರ್ಡ್ ಮತ್ತೆ ಶಾರ್ಟ್ ವರ್ಕಿಂಗ್ ಇರಿಕವರ್ಡ್ ಕಾಲಮ್ ಅನ್ನ ಸರಿಯಾಗಿ ನೋಡ್ಕೊಂಡು ವರ್ಕ್ಔಟ್ ಮಾಡಬೇಕು. ದಿಸ್ ಆರ್ ಸಮ್ ಇನ್ಫಾರ್ಮೇಶನ್ ರಿಲೇಟಿಂಗ್ ಟು ಪ್ರಿಪರೇಷನ್ ಆಫ್ ಮಿನಿಮಮ್ ರೆಂಟ್ ಅಕೌಂಟ್ ಅಂಡ್ ಶಾರ್ಟ್ ವರ್ಕಿಂಗ್ ಅಕೌಂಟ್. ಥ್ಯಾಂಕ್ ಯು.